ಮೇಡಮ್ ಏನ್ ಕೊಡ್ಲಿ ನಿಮ್ಗೆ? ನಂಗೆ ಒಂದ್ ಗ್ಲಾಸ್ ಡೈಹೈಡ್ರೋಜನ್ ಮೊನಾಕ್ಸೈಡ್ ಕೊಡಿ. ಬೇವಸಿ ಮೇಡಮ್, ಕೆಮಿಕಲ್ ಅಂಗಡಿ ಅಲ್ಲ, ರೆಸ್ಟೋರೆಂಟ್ ಇದು. ನೀರ್ ಕೊಡೋ ಒಂದ್ ಗ್ಲಾಸ್ ಒಳಗೆ. ಹುಷನ್ ಮಕ್ಳಿಗೆ ಅಷ್ಟೇ ಗೊತ್ತಾಗಲ್ಲ. ನೀನು ತಿನ್ನಕ್ಕೆ ಅಂತ ಹೇಳಲ್ವಾ? ಒಂದ್ ಪ್ಲೇಟ್ ಪಾಸ್ತಾ ತಗೊಂತೀನಿ. ನಂಗೂ ಅದೇ ಸೇಮ್ ತಂದ್ಬಿಡ್ರಿ. ಎಸ್ ಮ್ಯಾಮ್. ಇಲ್ಲ ಸೋಡಿಯಂ ಕ್ಲೋರೈಡ್ ಜಾಸ್ತಿ ಆಗ್ಬಿಡೈತೆ. ಏನು ನಮ್ಮ ಊಟದಲ್ಲಿ ಸೋಡಿಯಂ ಕ್ಲೋರೈಡ್ ಆಗೈತಾ? ಪಕ್ಕ ಎದುರುಗಡೆ ಹೊಟ್ಲೋರ್ದೆ ಕೈ ಓಡಾಗಿರುತ್ತೆ. ಅದಲ್ಲ, ಎಲ್ಲರೂ ಕೇಳಿಸ್ಕೊಡ್ರ, ಯಾರು ಊಟ ಮಾಡ್ಬೇಡ್ರಿ. ಊಟದಲ್ಲಿ ಯಾರೋ ಸೋಡಿಯಂ ಕ್ಲೋರೈಡ್ ಮಿಕ್ಸ್ ಮಾಡ್ಬಿಟ್ಟವ್ರೆ. ಎಲ್ಲೋ ನಿಂತ್ಕೊಳ್ರೆ ಎಲ್ಲಾರು. ಸರ್ ನೀವು ಊಟ ಮಾಡ್ಬೇಡಿ ಸರ್. ಬೇವರ್ಸಿ ಬೋಳಿ ಮಗನೆ, ಊಟದಲ್ಲಿ ಉಪ್ಪು ಜಾಸ್ತಿ ಆಗೈತೆ ಅಂತ ಹೇಳಿದವಳು.